ತುಂಬಿದ ಸಭೆಯಲ್ಲಿ ಹುಡುಗಿಯರ ಸೌಂದರ್ಯದ ಬಗ್ಗೆ ಮಾತನಾಡಿ ವಿವಾದಕ್ಕೆ ಈಡಾಗಿದ್ದಾರೆ ಶಾಸಕ ರಾಜು ಕಾಗೆ. ಹುಡುಗಿಯರ ಬಗ್ಗೆ ಕಾಗವಾಡ ಶಾಸಕ ರಾಜು ಕಾಗೆ ವ್ಯಾಮೋಹದ ಮಾತನ್ನು ಆಡಿದ್ದಾರೆ. ಸ್ತ್ರೀ ಗೌರವದ ಬಗ್ಗೆ ಮಾತನಾಡುವ ಪಕ್ಷದ ಶಾಸಕರ ಮಾತಿಗೆ ಈಗ ಎಲ್ಲೆಡೆ ವ್ಯಾಪಕ ಆಕ್ಷೇಪ ಉಂಟಾಗ್ತಾ ಇದೆ. ನರ್ಸ್ಗಳ ಬಗ್ಗೆ ಬಹಿರಂಗವಾಗಿ ಆಕ್ಷೇಪಾರ್ಹ ಹೇಳಿಕೆಯನ್ನು ನೀಡಿದ್ದಾರೆ ಶಾಸಕ ರಾಜು ಕಾಗೆ. ಚಂದ ನರ್ಸ್ಗಳು ನನಗೆ ಅಜ್ಜ ಎನ್ನುವುದು ನನಗೆ ತ್ರಾಸ ಆಗ್ತೈತೆ ಅಂತ ಶಾಸಕರು ತುಂಬಿದ ಸಭೆಯಲ್ಲಿ ಹೇಳಿದ್ದಾರೆ. ನಿನ್ನೆ ತಡರಾತ್ರಿ ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಅವರ್ಕೋಡ ಗ್ರಾಮದ ದಸರಾ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಶಾಸಕರು ಈ ರೀತಿ ವಿವಾದಾತ್ಮಕ ಹೇಳಿಕೆಯನ್ನು ನೀಡಿದ್ದಾರೆ. ಅಥಣಿ ಶಾಸಕ ಲಕ್ಷ್ಮಣ ಸವದಿಯವರನ್ನು ಉದ್ದೇಶಿಸಿ ರಾಜು ಕಾಗೆ ಅವರು ಇವನು ಮಾತನ್ನು ಹೇಳಿದರು. ನನಗೆ ಲಿವರ್ ಆಪರೇಷನ್ ಆಗಿತ್ತು, ಆವಾಗ ಡಾಕ್ಟರ್ ಬಂದು ಪದೇ ಪದೇ ಆರಾಮಾಗಿದೆ ಅಂತ ಕೇಳ್ತಿದ್ರು. ಡಾಕ್ಟರ್ ಅವರು ಬಂದು ಕೇಳಿದ್ರು ಏನು ತ್ರಾಸ ಆಗ್ತಿರಲಿಲ್ಲ, ಆದರೆ ಅಲ್ಲಿನ ಚಂದ ನರ್ಸ್ಗಳು ಬಂದು ನನಗೆ ಅಜ್ಜ ಅಂತ ಇದ್ದಿದ್ದು ನನಗೆ ನೋವಾಗ್ತಾ ಇತ್ತು ಅಂತ ತುಂಬಿದ ವೇದಿಕೆಯಲ್ಲಿ ಶಾಸಕ ಲಕ್ಷ್ಮಣ ಸವದಿ, ಎಮ್ ಎಲ್ ಸಿ ಚನ್ನರಾಜ ಹಟ್ಟಿಹೊಳಿ ಕೂಡ ರಾಜು ಕಾಗೆ ಅವರ ಮಾತಿಗೆ ನಕ್ಕು ಆನಂದಿಸಿದರು. ಸಾರ್ವಜನಿಕರ ಜೀವನದಲ್ಲಿರುವವರಿಗೆ ಸಭ್ಯತೆಯ ಮಾತುಗಳು ಮುಖ್ಯ ಅಂತ ಸಾರ್ವಜನಿಕರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಈ ರೀತಿ ಮಾತುಗಳಿಂದ ಸಮಾಜಕ್ಕೆ ಶಾಸಕರು ಯಾವ ಸಂದೇಶವನ್ನು ನೀಡಲು ಹೊರಟಿದ್ದಾರೆ ಎನ್ನುವಂಥ ಪ್ರಶ್ನೆಗಳು ಮೂಡ್ತಾ ಇವೆ. ವರದಿ ಮಹಾದೇವ್ ಕಾಗಿ, ಎಂ ಆರ್ ನ್ಯೂಸ್, ಅತನಿ. ಒಂದು ವಿಷಯ ಲಕ್ಷ್ಮಣ್ ಹೇಳಿಲ್ಲ, ನನ್ನ ಆಪರೇಷನ್ ಆಯ್ತು, ಲಿವರ್ ಟ್ರಾನ್ಸ್ಪ್ಲಾಂಟ್ ಆಯ್ತು. ದವಾಖಾನೆ ಡಾಕ್ಟರ್ ಡೇಲಿ ಬಂದು ಕೇಳೋಣ ಹೆಂಗಿದ್ರಿ ಆರಾಮಿದ್ರಿಲ್ಲ ಅಂತ. ಆಪರೇಷನ್ ಆದಾಯ್ತು, ಪ್ರಾಬ್ಲಮ್ ಇತ್ತ, ಒಂದು ತಿಂಗಳ ಹಾಸ್ಪಿಟಲ್ ಇದ್ದೀನಿ. ಆಮೇಲೆ ಬೇರೆ ಬಂದು ಕೇಳಿದ್ರೆ ಒಂದು ದಿವಸ ನನಗೆ ಡಾಕ್ಟರ್ ಹೇಳ, ನನ್ನ ಹೆಲ್ತ್ ಏನೂ ಆಗಿಲ್ಲ, ಈಗ ನೀವು ಅಪಕ್ಷ ಸಕ್ಸಸ್ ಮಾಡಿದ್ರಿ, ಎಲ್ಲ ಆಗೈತಿ, ಆದ್ರೆ ನಿಮ್ಮಲ್ಲಿ ನರ್ಸ್ಗಳು ನರ್ಸ್ಗಳ ಚಂದ ಚಂದ ಹುಡುಗಿಯರ್ದಾವು.